ಹತ್ತೊಂಬತ್ತು ತೊಂಬತ್ತೆಂಟರಲ್ಲಿ ನಾನು ಪಿನ್ಯಾ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ತಾರೀಕು 28/2/1998 ಸಾಯಂಕಾಲ 4:15 ನಮ್ಮ ಪೊಲೀಸ್ ಠಾಣೆಯಿಂದ ಒಂದು ಮೆಸೇಜ್ ಬರ್ತದೆ ಸರ್, ಪಿನ್ಯಾ ಪೈಪ್ಲೈನ್ ರೋಡಲ್ಲಿ ಒಂದು ಏನೋ ಒಂದು ಘಟನೆ ನಡೆದಿದೆ, ಅಚ್ಚಾಚೂರು ನಡೆದಿದೆ, ಬರಬೇಕು ಅಂತೇಳಿ. ಇಮಿಡಿಯೇಟ್ಲಿ ನಾನು ನಮ್ಮ ಸಿಬ್ಬಂದಿಯೊಂದಿಗೆ ನಾನು ಪಿನ್ಯಾ ಪೈಪ್ಲೈನಲ್ಲಿ ಭುವನೇಶ್ವರ ನಗರ ಪೈಪ್ಲೈನಲ್ಲಿ ಅಲ್ಲಿ ಹೋದಾಗ ಒಬ್ಬ ಲೇಡಿ ಪೂರ್ತಿ ನೆಕೆಡ್ಡಾಗಿ ಪೂರ್ತಿ ಅವಳು ಎರಡು ಕೈಗಳನ್ನು ಕಟ್ಟಿ ಮನೆಯಲ್ಲಿದ್ದ ಎಲ್ಲ ಸಾಮಾನುಗಳನ್ನು ಚಲಾಪಿಲಿಯಾಗಿ ಆ ಬ್ಯೂರೋ ಗೀರೋ ಎಲ್ಲ ಓಪನ್ ಆಗಿತ್ತು. ಅದಾಗ ನೋಡಿದರೆ ಇದರ ಏನೋ ಒಂದು ರೇಪು ಮತ್ತು ಇದು ಆಗಿದೆ ಅಂತ ಹೇಳಿ ಅವಾಗ ಮತ್ತೆ ಅವಳಿಗೆ ಸಣ್ಣ ಮಗು ಇದ್ದವ, ಆಕೆ ಮಗು ಸುರೇಶ್ ಅಂತೇಳಿ, ಸುಮಾರು 6 ವರ್ಷದ ಮಗು ಅವ ಸುರೇಶ. ಅವಾಗ ಬಂದಾಗ ಸುರೇಶ ಈ ಅಪರಾಧಿ ಈ ಕೃತ್ಯ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಇಲ್ಲ ನಿಮ್ಮ ತಾಯಿಗೆ ದೆವ್ವ ಬಂದಿದೆ, ಡಾಕ್ಟರ್ನ ಕರ್ಕೊಂಡು ಬರ್ತಾನೋ, ಅವನು ಇಲ್ಲೇ ಇರು, ಯಾರಿಗೆ ಹೇಳಬೇಡ, ನಾನು ಡಾಕ್ಟರ್ನ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ. ಹುಡುಗ ಸ್ವಲ್ಪ ಕಾದ ನಂತರ ಏನಾಯಿತು, ಯಾರೂ ಬರಲಿಲ್ಲ, ಕಡೆಗೆ ಮನೆ ಓನೋರಿಗೆ ಎಲ್ಲ ಹಿಂಗೆ ಹೋಗಿ ನಮ್ಮ ತಾಯಿ ಹಿಂಗೆ ಮಲ್ಕೊಂಡು ಬಿಟ್ಟಾಳು ಇದನ್ನು ಅಂತ ಬಂದಾಗ ನೋಡಿದಾಗ ಅವರು ನೋಡಿದರು, ಏನೋ ಒಂದು ಆಕೆ ಸದ್ಯ ಆಕೆ ಮೃತಪಟ್ಟಿದ್ದಾಳೆ ಅಂತ ಖಾತ್ರಿ ಆಯಿತು. ಅದು ಇದನ್ನು ಮೃತದೇಹವನ್ನು ಬೆತ್ತಲೆ ಇದ್ದದ ನೆಕ್ಕೆಡ್ಡಿದ ದೇಹವನ್ನು ನೋಡ್ಕೊಂಡು ಅದ್ರ ಮೇಲೆಲ್ಲ ಹೊಚ್ಚಿ ಇಮಿಡಿಯೇಟ್ಲಿ ನಮ್ಮ ಪೊಲೀಸರಿಗೆ ತಿಳಿಸಿದಾಗ ನಾವು ಆ ಸ್ಪಾಟಿಗೆ ಹೋದಾಗ ಇದನ್ನು ಕೃತ್ಯ ನೋಡಿದಾಗ ಇದು ರೇಪು ಮತ್ತು ರಾಬ್ರಿ ಆಗಿದೆ ಅನ್ನೋದು ಒಂದು ಕನ್ಫರ್ಮ್ ಆಯಿತು. ಅವಾಗ ಇಮಿಡಿಯೇಟ್ಲಿ ನಾನು ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟು ಮತ್ತು ನಮ್ಮ ಎಫ್ ಎಸ್ ಎಲ್ ಇವ್ರನ್ನೆಲ್ಲ ನಾನು ಸ್ಪಾಟಿಗೆ ಕರೆಸ್ತೇನೆ. ಎಫ್ ಎಸ್ ಎಲ್ಲಲ್ಲಿ ಸ್ಪಾಟ್ ಕರೆಸಿದ ನಂತರ ಫಿಂಗರ್ ಪ್ರಿಂಟು ಬ್ಯೂರೋ ಮೇಲೆ ಒಂದು ಫಿಂಗರ್ ಪ್ರಿಂಟ್ ಸಿಗ್ತದೆ, ಮತ್ತು ಬೇರೆ ಎಲ್ಲ ಸಿಗ್ತದೆ. ಸಸ್ಪೆಕ್ಟೆಡ್ ಒಂದು ಚಾನ್ಸ್ ಪ್ರಿಂಟ್ ಒಂದು ಫಿಂಗರ್ ಪ್ರಿಂಟ್ ಸಿಗ್ತದೆ. ಮತ್ತು ಅದು ಡಾಗ್ ಸ್ಕ್ವಾಡೂ ಅವ ಯಾವ ರೂಟಲ್ಲಿ ಹೋಗಿದ್ದಲ್ಲ ಅದೇ ರೂಟಲ್ಲಿ ಒಂದು ಹೋಗುತ್ತೆ. ಅದನ್ನು ಕೆಲವರು ಹೋಗೋದು ಕೆಲವರು ನೋಡಿರ್ತಾರೋ, ಅದರಲ್ಲಿ ಸ್ಪೆಷಲಿ ಆಗಿ ಪ್ರಮುಖ ಸಾಕ್ಷಿ ಆದ ಬಸವರಾಜ ಮತ್ತು ನಿಟೇಶನ್ ಅವರು ಒಂದು ಪ್ರಮುಖ ಸಾಕ್ಷಿ ಅವರು. ಇದು ಈ ಕೇಸಲ್ಲಿ ಫಿಂಗರ್ ಪ್ರಿಂಟು ಡಾಗ್ ಸ್ಕ್ವಾಡು ಕಳಿಸಿದಾಗ ಇವಾಗ ನಂತರ ಈ ಒಂದು 28ನೇ ತಾರೀಕು ಆಯಿತು. ಮತ್ತು ಅಲ್ಲಿ ಒಂದು ಸೈಕಲ್ ಮೋಟ್ರ್ ಬಿಟ್ಟು ಹೋಗಿರ್ತಾರೆ ಸ್ಪಾಟದಲ್ಲಿ. ಸೈಕಲ್ ಮೋಟ್ರ್ ಬಿಟ್ಟಾಗ ಇದು ಮೋಸ್ಟ್ಲಿ ಅವನೇ ಬಿಟ್ಟು ಹೋಗಿರ್ಬೋದು, ಅದನ್ನು ನಾವು ಕಾಯಬೇಕು ಅಂಥೇಳಿ ಅದು ಅಲ್ಲಿ ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗೌರಿರಂಗಯ್ಯ ಮತ್ತು ನಮ್ಮ ಸ್ಟಾಫನ್ನು ಬಿಟ್ಟಿರ್ತೀವಿ. ಅದೇ ದಿವಸ ಅಂದರೆ 2ನೇ ತಾರೀಕು ಅಂದರೆ ಫೆಬ್ರವರಿ 28ನೇ ತಾರೀಕು ಈ ಕೃತ್ಯ ಜಯಶ್ರೀ ಮರ್ಡರ್ ಕೇಸು, ಇದು ಪಿನ್ಯಾ ಪೊಲೀಸಿನ ಕೇಸ್ ಐತೆ. ಅದೇ ದಿವಸ ಮಾಡರ್ನ್ ಹೌಸ್ ಕಾಲನಿಯಲ್ಲಿ ಹೆಸರು ಹೇಳೋದಿಲ್ಲ, ಒಬ್ಬ ಲೇಡಿ ಅಟ್ಯಾಕ್ ಮಾಡಿ ಅವಳಿಗೆ ಅವಳಿಗೂ ಮಾನಭಂಗ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೋ ಮತ್ತು ಚಾಕು ತೋರಿಸಿ ಹೆದರಿಸ್ತಾನೋ. ಅವಳು ಅವಾಗ ಕೂಕೊಂಡಂಗೆ ಅದೇ ಸಮೀಪದಲ್ಲಿದ್ದಂಥ ನಮ್ಮ ಪೊಲೀಸರು ಮತ್ತು ಸಾರ್ವಜನಿಕರು ಅವನು ಹಿಡಿದುಕೊಂಡು ಪೊಲೀಸ್ ಸ್ಟೇಷನ್ಗೆ ತರ್ತಾರೆ. ಪೊಲೀಸ್ ಸ್ಟೇಷನ್ ತಂದಾಗ ಅವ ಆ ಪೊಲೀಸ್ ಸ್ಟೇಷನ್ಗೆ ಬಂದಾಗ ತಾನು ಉಮೇಶ್ ರೆಡ್ಡಿ ಅಲ್ಲ ಅನ್ನೋ ಒಂದು ಇದನ್ನು ಹೇಳ್ಕೊತ ಬಂದ. ಯಾಕೆಂದ್ರೆ ಇವನು ಮೊದಲು ನಾನು ಮೈಕೋಲೇಔಟ್ ಪೊಲೀಸ್ ಸ್ಟೇಷನಲ್ಲಿ ಅವನನ್ನು ನಾನು ನೋಡಿದ್ದೆ. ಯಾಕಂದರೆ ನಮ್ಮಲ್ಲಿ ಒಂದು ದ್ರಾಕ್ಷಾಯಿನಿ ಅನ್ನೋ ಕೇಸಲ್ಲಿ ಅವನನ್ನು ನೋಡಿದ್ದೆ. ಇದು ಉಮೇಶ್ ರೆಡ್ಡಿ ಆಯ್ತು ನನಗೆ 100% ಕನ್ಫರ್ಮ್ ಆಯಿತು. ಆದರೂ ಅವ ಒಪ್ಪಲೇ ಇಲ್ಲ, ಅವನು ಭಾಳಷ್ಟು ಇಂಟ್ರಾಗೇಷನ್ ಇದನ್ನೆಲ್ಲ ಮಾಡಿದಾಗ ಕಡೆಗೆ ಲಾಸ್ಟಿಗೆ ಒಪ್ಪಿದ. ಒಪ್ಪಿ ಸುಮಾರು ತಾನು ಈ ಕೃತಿಗೆ ಎಸಗಿದಂಥ ಪ್ರಾಪರ್ಟಿಯನ್ನು ಮಾದಾವರಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಬಾಡಿಗೆ ಮನೆ ಮಾಡಿ ಇಟ್ಟಿದ್ದ. ಮಾದಾವರಲ್ಲಿ ಇದ್ದಾಗ ಸುಮಾರು 4 ಕೆಜಿಯಷ್ಟು ಬಂಗಾರ ಇತ್ತು ಮತ್ತು ಸುಮಾರು 2 ಲಕ್ಷ ರೂಪಾಯಿ ಕ್ಯಾಶು ಇತ್ತು. ಇದು ಇದನ್ನು ಇಂಟ್ರಾಗೇಷನಲ್ಲಿ ಕೇಳಿದಾಗ ಈ ಕ್ಯಾಶು ಮತ್ತು ಬಂಗಾರ ಎಲ್ಲಿದು ಅಂತ ಹೇಳಿದರೆ ಕೆಲವು ಬರೋಡಾದಲ್ಲಿ ಮತ್ತು ಅಹಮದಾಬಾದಲ್ಲಿ ಮಾಡಿದ್ದು ಅಂತೂ ತಾನು ಹೇಳಿದ. ಬರೋಡಾ ಅಹಮದಾಬಾದಲ್ಲಿ ಮಾಡಿದಾಗ ನಾವು ಇಮಿಡಿಯೇಟ್ಲಿ ಬರೋಡಾಕ್ಕೆ ಅಲ್ಲಿ ಯಾರ್ಯಾರು ಏನೇನೋ ಒಂದು ಬರೋಡಾಗ ಯಾವ ಹೋಟೆಲಲ್ಲಿ ಇದ್ದ ಅಥವಾ ಹೋಟೆಲ್ದಾಗ ತಿಳಿಸಿದಾಗ ನಮ್ಮ ಅಲ್ಲಿ ಬರೋಡಾ ಕಮಿಷನರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಆ ಹೋಟೆಲ್ದಲ್ಲಿ ಇದ್ದಂಥ ಧನಸಿಂಗ ಕೆಲವರು ಇತರರನ್ನು ಬಂಧಿಸಿದರು. ಬಂಧಿಸಿ ಇದನ್ನು ಮಾಡಿದಾಗ ಈ ಪ್ರಾಪರ್ಟಿ ಎಲ್ಲ ಇಲ್ಲೇ ಇತ್ತು ನಮ್ಮಲ್ಲಿ, ಅಲ್ಲಿ ನಾವು ರಿಕವರಿ ಮಾಡಿದ್ವಿ ಸುಮಾರು 4 ಕೆಜಿಸ್ ಮತ್ತು ವಿಪರೀತ ಬಟ್ಟೆಗಳು, ಲೇಡೀಸ್ ಬಟ್ಟೆಗಳು, ವಿಪರೀತ ಲೇಡೀಸ್ ಬಟ್ಟೆಗಳು ಮತ್ತು ಲೇಡೀಸ್ ಸ್ಕರ್ಟು ಅಂಡರ್ವೇರು ಎಲ್ಲ ಲೇಡೀಸ್ ಇದು. ಆವಾಗ ಇವಾಗ ಈ ಕೇಸಲ್ಲಿ ಇಂಟ್ರಾಗೇಷನಲ್ಲಿ ಇವ ಭಾಳ ದಿಕ್ಕ ತಪ್ಪಿಸೋ ಒಂದು ಕೆಲಸ ಮಾಡ್ತಾನೆ. ಸುಮಾರು ಇವನ ಮೇಲೆ 23 ಕೇಸ್ ಆಗಿದ್ದಾವೆ. 23 ಕೇಸಲ್ಲಿ ಈ ಕೇಸ್ ಕೆಲವು ಕೇಸಲ್ಲಿ ಏನಾಗುತ್ತೆ, ಇವನು ರೇಪ್ ಮಾಡಿದನು ಆದರೂ ತಮ್ಮ ಮಾನ ಮರ್ಯಾದೆಗೆ ಹೆಸರೇ ಓನ್ಲಿ ರಾಬ್ರಿ ಮಾಡಿದರು, ಎಲ್ಲ ಮನೆಯ ಪ್ರಾಪರ್ಟಿ ತೆಗೆದುಕೊಂಡು ಹೋಗ್ಯಾನು, ಫೋರ್ಸ್ ಮಾಡಿ ಮತ್ತು ಬಲಾತ್ಕಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾನಂತ ಹೇಳಿದ ಕೇಸ್ ಆಗಿದ್ದಾವೆ. ಈ ಒಂದು ಕೇಸಲ್ಲಿ 23 ಕೇಸಲ್ಲಿ
ಹದಿಮೂರು ಹದಿನಾಲ್ಕು ಕೇಸು ರಾಬರಿ ಮತ್ತು ರೇಪ್ ಟೈಪ್ ಕೇಸ್ಗಳಿದಾವೆ. ಒಂದು ಮೂರು ಕೇಸು ಮೂರು ನಾಲ್ಕು ಕೇಸು ಮೋಟರ್ ಸೈಕಲು ಎಲ್ಲಿರ್ತಾವೆ, ಮೋಟರ್ ಸೈಕಲು ತನಗೆ ಓಡಾಡಕ್ಕೆ ಇದನ್ನು ಮಾಡಕ್ಕೆ ಮೋಟರ್ ಸೈಕಲ್ನು ಕದ್ದಿದ್ದಾನು. ಅಂದರೆ ಜನ ಎದುರು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡ್ತಿರ್ಕಿಲ್ವಾ ಹೆಂಗೆ ಎಲ್ಲ ಮರ್ಯಾದೆ ಇರ್ತದೆ. ರೇಪ್ ಅಂದರೆ ನೋಡಿ, ರೇಪ್ ಅಂತಂದ್ರೆ ಸಮಾಜದಲ್ಲಿ ಈಗ ನಮ್ಮ ಮೊನ್ನೆ ಮೈಸೂರದ್ದು ಕೇಸನ್ನ ನಾವು ಏನು ಬೇಡ ಅಂತೇಳಿ ಅವರು ಅವ್ರ ಊರಿಗೆ ಕರ್ಕೊಂಡು ಹೋಗಿಬಿಟ್ರು ಬಾಂಬೆಗೆ. ಹಂಗೆ ಯಾರು ಅದ ರೇಪ್ ಮೋಡ್ ಆಫ್ ಕ್ರೈಮ್ ಒಂದು ಅಂದರೆ ಇವು ಫಸ್ಟು ಒಂಟಿ ಮನಿ ಸ್ಪೆಷಲಿ 11-2 ಗಂಟೆವರೆಗೆ ಆ ಟೈಮು, ಆ ಟೈಮಲ್ಲಿ ಬೆಳಿಗ್ಗೆ ಬೆಳಿಗ್ಗೆ 11-2 ಗಂಟೆಗೆ ಆ ಟೈಮ್ದಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾವೆ, ಮತ್ತು ಅವರ ಎಲ್ಲ ನೌಕರಿ ಮಾಡೋ ಏರಿಯಾದಲ್ಲಿ ಇರ್ತಾರೆ, ಮತ್ತು ಅವ್ರ ಯಜಮಾನ್ರ ಕೆಲಸಕ್ಕೆ ಹೋಗಿರ್ತಾರೆ. ಆ ಒಂದು ಟೈಮ್ ನೋಡಿದ್ರೆ ಮನೆ ಬಾಡಿಗೆ ಬೇಕು ಅಂತೇಳಿ ಹೋಗೋದು, ಅಥವಾ ನೀರು ಬೇಕಂತ ಹೇಳೋದು, ಬೇರೆ ಒಂದು ಯಾವುದಾದ್ರೂ ನಾವು ಮಾಡ್ಕೊಂತ ಹೋಗಿ ಹೆಣ್ಮಕ್ಳಿಗೆ ಪೂರ್ತಿ ಅವನ ಒಂದು ರೂಮಲ್ಲಿ ಫಸ್ಟ್ ಅವ್ರನ್ನ ಒಂದು ಕೂಡ ಹಾಕೋದು, ಕೂಡ ಹಾಕಿ ಅವ್ರನ್ನ ಬಟ್ಟೆ ಎಲ್ಲ ಬಿಚ್ಚಿ ನೆಕೆಡಾಗಿ ಮಾಡೋದು, ನೆಕೆಡ್ ಮಾಡಿ ಆ ರೂಮಲ್ಲಿ ಅವ್ರಿಗೆ ಏನೂ ಸಿಗಬಾರ್ದು, ಬಟ್ಟೆ ಅದು ಸಿಗಬಾರ್ದು, ಏನೂ ಸಿಗಬಾರ್ದು ಅಂತೇಳಿ ಎಲ್ಲ ಬಟ್ಟೆಯಲ್ಲಿ ತೆಗೆದು ಕೆಲವು ತೆಗೆದುಕೊಂಡೋಗಿದೆ, ಕೆಲವು ಅಲ್ಲೇ ಬಿಟ್ಟು. ಆದರೆ ಚಿಕ್ಕರೆ ಅಂದರೆ ಅವ್ರ ಕೂಗಿ ಯಾರನ್ನಾರು ಕರೀತಾರೆ ಅನ್ನೋ ಒಂದು ಉದ್ದೇಶದಿಂದ ಪೂರ್ ನೆಕೆಡ್ ಮಾಡಿ ಒಂದು ರೂಮಲ್ಲಿ ಲಾಕ್ ಮಾಡ್ತಿದ್ದ. ಲಾಕ್ ಮಾಡಿ ಮತ್ತು ಮನೆಯಲ್ಲಿ ಇದ್ದಿದ್ದಂಥ ವ್ಯಾಲ್ಯೂಬಲ್ಸ್ ಏನೇನಿದ್ದು, ಟೇಪ್ ರೆಕಾರ್ಡ್ ಆಗಲಿ ಏನೇ ಬಟ್ಟೆ ಬರೀ ಎಲ್ಲನೂ ತೆಗೆದುಕೊಂಡು ಹೋಗ್ತಿದ್ದ. ಈ ಮೋಡೋ ಸಪ್ಪಣ ಅಂದರೆ ಅವರು ಇಮಿಡಿಯೇಟ್ಲಿ ಅವ್ರ ಯಜಮಾನ ಬಂದಾಗ ಕೂಗಬೇಕು, ಇವು ಪೂರ್ತಿ ದೂರ ಹೋಗೋರಿಗೇನು, ಯಾಕಂದ್ರೆ ನೆಕೆಡ್ ಇರ್ತಾರೆ, ಮತ್ತು ಯಾರೋ ಬಂದರೆ ನೆಕೆಡಲ್ಲಿ ಅವ್ರು ಕರೆಯೋಕ್ಕೂ ಹೋಗ್ತಾ ಇರೋದಿಲ್ಲ. ಆ ಒಂದು ಮೋಡೋ ಸಪ್ಪರಂಡಿ ಸುಮಾರು ಕೇಸಲ್ಲಿ ಎಲ್ಲರೂ ಒಂದು ನಾನು ಇನ್ವೆಸ್ಟಿಗೇಷನ್ ಮಾಡಿದ್ದು, ನಾನು ಕೇಸಲ್ಲಿ ವೆರಿಫೈ ಮಾಡಿದ್ದ ಕೇಸಲ್ಲಿ 5-6 ಹೆಣ್ಮಕ್ಳು ಒಂಥರ ಮೆಂಟಲ್ ಟೈಪ್ ಇದು ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಎವಿಡೆನ್ಸ್ಗೂ ಹೆದರಿ ಎವಿಡೆನ್ಸ್ಗೂ ಬರಲಿಲ್ಲ ಅವರು, ಒಂದು ಈ ಥರ ಒಂದು ಪ್ರವೃತ್ತಿಯ ಒಂದು. ನೀವು ಬಹಳ ಇದನ್ನು ತೊಗೊಂಡು ಇವನ್ನ ಹಿಡಿದಿದ್ದೆ ಯಾವಾಗ ಸರ್? ಇವನು ಹಿಡಿದಿದ್ದೆ ಅದೇ 2ನೇ ತಾರೀಕು. ಇವರು ಮಾಡರ್ನ್ ಹೌಸ್ ಕಾಲಿಯಲ್ಲಿ ಅನ್ನೋದು ಮತ್ತೊಬ್ಬರು ಲೇಡಿಗೆ ಅಟ್ಯಾಕ್ ಮಾಡೋಕೆ ಬಂದಲ್ಲ, ಆವಾಗ ಅವಳು ಕೂಕೊಂದಳು. ಕೂಕೊಂಡು ಅಲ್ಲಿ ಪ್ಲಾನ್ ಅಂದರೆ ನಮ್ಮ ಅಲ್ಲಿ ಒಂದು ಮೋಟರ್ ಸೈಕಲ್ ಇತ್ತು, ಇವನೇ ಬಿಟ್ಟು ಹೋಗ್ಯಾನ ಅಂತ ನಾವು ಸಸ್ಪೆಕ್ಟ್ ಮಾಡಿದ್ದೆವು. ಆ ಮೋಟರ್ ಸೈಕಲ್ ವಾಚ್ ಮಾಡೋಕೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಗವಿರಂಗಯ್ಯ ಮತ್ತು ನಾವು ಸ್ಟಾಫ್ ಎಲ್ಲ ಇದು ಮಾಡಿದ್ದೆವು. ಮತ್ತು ಅವಳು ಇಮಿಡಿಯೇಟ್ಲಿ ಏನು ಈ ಕೂಯಿದ್ರೆ ಸ್ವಲ್ಪ ಇದರಲ್ಲಿ ಏನೋ ಗಲಾಟೆ ಆಗ್ತೈತೆ ಅಂತ ಅವರು ಬಂದರು, ಮತ್ತು ಪಬ್ಲಿಕ್ನು ಇಮಿಡಿಯೇಟ್ಲಿ ಹಿಡಿದು ಅವನ ಇದು ಮಾಡಿ ಬೈಕ್ ಸಂಬಂಧ ಇಲ್ಲ ಈಕೆಗೆ ಮನೆಯಲ್ಲಿ ಹಾಕಿ ಅವಳು ಅದು ಕೇಸ್ ಆಗುತ್ತೆ. ಅದು ಹೆಸರು ಹೇಳೋದು ಬೇಡ ಅವಳದು. ಅವಳಿಗೆ ಗಾಯ ಆಗಿ ಅವಳ ಮೇಲೆ ಒಂಥರ ಅಟೆಂಪ್ಟ್ ಮಾಡ್ತಾನು, ಅವ್ರು ಕೂಗಿಲಿಲ್ಲ ಇದ್ರ ಮಾಡ್ಲಿಂದ್ರೆ ರೇಪು ಮತ್ತೆ ಏನೋ ಎಲ್ಲ ಮಾಡ್ಕೊಂಡು ಮಾಡ್ತಿದ್ದ. ಇಮಿಡಿಯೇಟ್ಲಿ ಅವಳು ಕೂಗಿಕೊಂಡು ಹೊರಗೆ ಓಡಿ ಬಂದ್ಬಿಡ್ತಾಳೆ. ಏನು ಹೇಳ್ತೀರಿ? ಹೈಕೋರ್ಟ್ನಲ್ಲಿ ನೋಡಿ ಇದು ಕೇಸ್ ನಾನು ಪೂರ್ತಿ ಫಸ್ಟು ಕೇಸು ಫಾಸ್ಟ್ ಟ್ರ್ಯಾಕ್ 7ನಲ್ಲಿ ಆಯಿತು. ಸುಕನ್ಯಾ ನ್ಯಾಯಾಧೀಶರ ಸುಕನ್ಯಾ ಅವರು ಡೆತ್ ಸೆಂಟೆನ್ಸ್ ಕೊಟ್ಟರು, ಅದ್ರ ಮೇಲೆ ಹೈಕೋರ್ಟ್ಗೆ ಹೋದ. ಹೈಕೋರ್ಟಲ್ಲಿ ಫಸ್ಟ್ ಜಜ್ಮೆಂಟ್ ಏನಾಯಿತು, ಸಭಾ ಆಯಿತು, ಮತ್ತು ರವಿನಾಯಕ್ ಅವರಲ್ಲಿ ಸಭಾ ಸಾಹೇಬರು ಡೆತ್ ಸೆಂಟೆನ್ಸ್ ಕನ್ಫರ್ಮ್ ಮಾಡಿದರು. ರವಿನಾಯಕ್ ಸಾಹೇಬರು ಇಲ್ಲ, ಇವ ಸಾಯಿವರೆಗೂ ಯಾವುದೂ ಕ್ಷಮಾದಾನಕ್ಕೆ ಅರ್ಹನಲ್ಲ, ನೀವು ಸಾಯಿವರೆಗೂ ಅಲ್ಲೇ ಇರಬೇಕು, ಬೇರೆದವ್ರಿಗೆ ಒಂದು ಮಾಡಲಾಗಿರಬೇಕು ಅಂತೇಳಿ ಯಾವುದು ಜಜ್ಮೆಂಟ್ ಮಾಡ್ತಾರೋ, ಅದಕ್ಕೊಂದು ಡಿಫ್ರೆನ್ಸ್ ಆಫ್ ಜಜ್ಮೆಂಟ್ ಬರ್ತದೆ. ನಂತರ ಬನ್ನೂರು ಮಠ ಅದನ್ನು ಬನ್ನೂರು ಮಠ ಸಾಹೇಬರು ಇದಕ್ಕೆ ವರ್ಗಾವಣೆ ಮಾಡಿ ಬನ್ನೂರು ಮಠ ಸಾಹೇಬರು ಅದು ಅವಾಗ ಡೆತ್ ಸೆಂಟೆನ್ಸ್ ಕನ್ಫರ್ಮ್ ಮಾಡ್ತಾರೆ. ನಂತರ ಅದಕ್ಕೆ ಹೈಕೋರ್ಟ್ಗೆ ಇದು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾನೆ. ಸುಪ್ರೀಂ ಕೋರ್ಟಲ್ಲಿನೂ ಈ ಇನ್ವೆಸ್ಟಿಗೇಷನ್ ಮತ್ತೆ ನಾವು ಡೆತ್ ಸೆಂಟೆನ್ಸು ಎಲ್ಲ ಕನ್ಫರ್ಮ್ ಮಾಡುತ್ತೆ. ಅದ್ರ ಮೇಲೆ ಇದು ಪ್ರೆಸಿಡೆಂಟ್ಗೆ ಅಪೀಲ್ ಹೋಗ್ತಾನೆ. ಪ್ರೆಸಿಡೆಂಟ್ ಅಪೀಲ್ ಹೋದ್ಮೇಲೆ ಮತ್ತೆ ಸುಪ್ರೀಂ ಕೋರ್ಟ್ಗೂ ಒಂದು ಕಾರಣ ಆದಂತರ ಒಂದು ಸುಪ್ರೀಂ ಕೋರ್ಟ್ ಕನ್ಫರ್ಮ್ ಮಾಡುತ್ತದೆ. ಕನ್ಫರ್ಮ್ ಮಾಡಿದಾಗ ಆವಾಗ ಇಲ್ಲಿ ನಮ್ಮ ಇಂಡಲ್ಗಜ್ಜಲ್ಲಿ ಇನ್ನೇನು ಆಲ್ಮೋಸ್ಟ್ ಇದು ಆಯಿತು ಅಂಥೇಳಿ ಇಲ್ಲೆಲ್ಲ ಅವನು ರಿಹರ್ಸಲ್ ಮಾಡೋದು, ಅವನು ಗಲಿಗೇರಿಸೋದು ಎಲ್ಲ ತಯಾರಿ ಮಾಡ್ಕೊಂಡು ಇದು ಮಾಡಿದರು. ಅಷ್ಟರಲ್ಲಿ ಏನು ಮಾಡಿದ್ರು ಕೆಲವು ಈ ಪ್ರೆಸಿಡೆಂಟು ಇದನ್ನು ಮಾಡಿದಾರಲ್ಲ ಏನು ಡಿಲೇ ಪ್ರೊಸೆಸ್ ಮಾಡಿದಾರು ಇದು ಅಂಥೇಳಿ ಆ ಇದ್ರ ಮೇಲೆ ಒಂದು ಮತ್ತು ಸುಮಾರು ದಿವಸ ಲೈಫ್ ಕೊಡಬೇಕು ಅಂತೇಳಿ ಹೈಕೋರ್ಟ್ಗೆ ಇದಕ್ಕೆ ಹೋಗ್ತಾರೆ. ಆ ಒಂದು ಇದರಲ್ಲಿ ಸುಮಾರು ದಿವಸ ನಡೀತದು, ಸುಮಾರು ದಿವಸ ನಡೆದು ನಿನ್ನೆ ಜಜ್ಮೆಂಟ್ ಆಗಿದೆ. ಈ ಒಂದು ಜಜ್ಮೆಂಟ್ದಿಂದ ಈ ಸಮಾಜಕ್ಕೆ ಮತ್ತು ಅಮೃತಳಗ ಕುಟುಂಬಕ್ಕೆ ಒಂದು ಒಂದು ನ್ಯಾಯ ಸಿಕ್ಕಂತ ಆಗುತ್ತೆ ಅಂತೇಳಿ ನನಗೂ ಭಾಳ ಸಂತೋಷ ಆಗ್ತದೆ. ಮತ್ತು ಅದು ಈ ಕೇಸ್ ಇಂಥ ಒಂದು ಕೇಸ್ ಒಂದು ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ. ಈ ಕೇಸಲ್ಲಿ ನಾನೇ ಕಂಪ್ಲೇಂಟು ನಾನೇ ಇನ್ವೆಸ್ಟಿಗೇಷನ್ ಮಾಡಿದ್ದು, ನಾನೇ ಚಾರ್ಜ್ ಶೀಟ್ ಹಾಕಿದ್ದು ಜೈಶ್ರೀ ಕೇಸ್. ಬಟ್ಟೆ ನಮ್ಮ ಬಟ್ಟೆ ಹಾಕೋದು ನಮಗೆ ಹೇಳಿದ್ರ ಮೇಲೆ ಲೇಡಿದ್ದು ಇದನ್ನು
ಅಂಡರ್ವೇರ್ ಅದು ಹಾಕೊಂಡು ಲೇಡಿ ಇದನ್ನ ಹಾಕೊಂಡು ಒಂಥರ ಸೈಕೋಕೆ ಇದು ಅವ ಅವ ಇನ್ ನೋಡಿ ಇಷ್ಟು ಇಷ್ಟು ದುಡ್ಡಿದೆ ಅವನ ಕಡೆ 2 ಲಕ್ಷ ರೂಪಾಯಿ 4 ಕೆಜಿಯಷ್ಟು ಬಂಗಾರ ಇದೆ ಅಲ್ಲಿ ಯಶವಂತಪುರದಲ್ಲಿ ಒಂದು ಟಾಕೀಸ್ ಪಿಕ್ಚರ್ ನೋಡಿ ಬರುವಾಗ ಕದ್ದಿದ್ದು ಇದು ಇತ್ತು ಏನು ಟಿವಿ ಇತ್ತು ಮತ್ತು ವಿಷಯಾರು ಇತ್ತು ಅದಕ್ಕೆ ಒಂದು ಆಂಟೇನ ಇದ್ದಿದ್ದಿಲ್ಲ ಒಂದು ಹೋಗ್ತಾ ಇರ್ದ ಮನೇದು ಆಂಟೇನನ್ನು ಸಹಿತ ಕತ್ಕೊಂಡು ಬಂದ 6 ದುಡ್ಡಲ್ಲಿ ತಗೋ ಖರೀದಿ ಮಾಡ್ಬೋದಾಗಿತ್ತು ಅಲ್ಲೋ ಇಷ್ಟೆಲ್ಲ ತೊಗೊಂಡು ಏನು ಮಾಡ್ತಿದ್ದೆ ಇಷ್ಟು ದುಡ್ಡು ಇಲ್ಲ ಒಂದು ಕೋಟೆ ದಿವಸ ಆಗಿ ಒಂದು ದೊಡ್ಡ ಮನೆ ಕಟ್ಕೊಂಡು ನಾನು ಚೆನ್ನಾಗಿರ್ಬೇಕು ಅನ್ನೋ ಒಂದು ಒಂದು ಆ ಒಂದು ಅಭಿಲಾಷೆ ಒಂದು ಸೈಕಿಕ್ನ ಇದು ಒಂದು ತನ್ನ ಎರಡು ಏನು ತನ್ನ ಸೆಕ್ಷನ್ ತೃಪ್ತಿ ಪಡಿಸಿಕೊಳ್ಳೋದು ಒಂದು ಮತ್ತು ಅಲ್ಲಿ ಮನೆಯಲ್ಲಿ ಇದ್ದಿದ್ದು ಏನೇನು ಸಾಮಾನು ಎಲ್ಲ ಸಿಗ್ತೈತೆ ಅದನ್ನೆಲ್ಲ ದೋಚ್ಕೊಂಡು ಹೋಗೋದು ಎರಡೂ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇದ್ದ ಏನು ಹೇಳ್ತಿದ್ದ ಸರ್ ಅದಕ್ಕೆ ಅವನು ಉದ್ದೇಶ ಅಂತ ಕೇಳಿದಾಗ ಏನು ಹೇಳಿದ ಉದ್ದೇಶ ಅದೇ ಅಲ್ಲ ಮತ್ತೆ ಇದ್ರ ಮಾಡೋದು ತನ್ನ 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 ಆತನ ಕುಟುಂಬ ಸದಸ್ಯರು ಯಾರು ಬಂದಿದ್ರು ಸರ್ ಬಂದಿದ್ರು ಅವನಿಗೆ ಹೇಳ್ತಾ ಇದ್ರು ಅವನ ಬಗ್ಗೆ ಅವನ ಕುಟುಂಬದ ಸದಸ್ಯರು ಅವ್ರ ತಾಯಿ ಇದ್ದಳು ಜಮೀನು ಇದೆ ಅವನದು ಬಸಪ್ಪನ ಮಾಳಿಗೆ ಅಂತೇಳಿ ಹಿರಿಯೂರು ತಾಲೂಕು ಇದರಲ್ಲಿ ಬಸಪ್ಪನ ಮಾಳಿಗೆ ಅವನ ಊರು ಅವಾಗ ಅಣ್ಣ ಇದ್ದ ಅವ್ರ ತಾಯಿ ಇದ್ದಳು ಈಗ ಯಾರು ಇದರಲ್ಲಿ ಕೋಟಿಗೆ ಪ್ರತಿಯೊಂದು ಹೆಂಗೋ ಅವ್ರು ಬರ್ತಿದ್ರು ಬೆಂಚಿನ ವಡೆ ಅಂತೇಳಿ ಗಿನ್ನಿಸ್ ರೆಕಾರ್ಡ್ ಹೋಲ್ಡರ್ ನಮ್ಮ ಬೆಳಗಾವದವ್ರ ವಕೀಲರು ಅವರು ಈ ಕೇಸ್ಗಾಗಿ ಅವರು ಕಂಟಿನ್ಯೂಸ್ ಆಗಿ ಪೂರ್ತಿ ಅವರೇ ಬರ್ತಿದ್ರು ಉಮೇಶ್ ರೆಡ್ಡಿ ವಾದ ಮಾಡೋಕ್ಕೆ ಎದುರು ಮಾಡೋಕ್ಕೆ ಸುಮಾರು ಒಂದು 2-3 2 ವರ್ಷ ನಡೀತದು ಬೆಂಚಿನ ಮಡಿ ಬರ್ತಿದ್ರು ಗಿನ್ನಿಸ್ ರೆಕಾರ್ಡ್ ಹೋಲ್ಡರ್ ಅವರು ಅಂದರೆ ಅಷ್ಟು ಕೇಸ್ ಎಕ್ವಿಟ್ ಮಾಡಿದ್ದಾರೆ ಅವರು ಅವರು ತಾವು ವಾದಿಸಿದ ಎಲ್ಲ ಕೇಸಲ್ಲಿ ತಾವು ತೆಗೆದುಕೊಂಡ ಕೇಸಲ್ಲಿ ಹೆಚ್ಚಿನ ಕೇಸ್ ಒಂದು ಕೇಸ್ ಎಕ್ವಿಟ್ ಆಗಿದಾವೆ ಬಿಡುಗಡೆ ಆಗಿದಾವೆ ಬಹಳ ಕ್ರೂರವಾಗಿ ಎಲ್ಲ ಭಯ ಎಲ್ಲ ಭಯಾನಕನ ನೆಕೆಟ್ ಮಾಡಿ ಇದ್ರ ಮಾಡೋದು ಮತ್ತು ಅವರಿಗೆ ಅವ್ರು ಏನಾರು ಅದಕ್ಕೆ ಇದು ಮಾಡಲಿಲ್ಲ ಅಂದ್ರೆ ಎಲ್ಲರೂ ಸೇಮ್ ಇದಾವೆ ಬಟ್ ಕೆಲವರು ಇದು ಇಲ್ಲೇನು ಡೆತ್ ಈಕಿ ಭಾಳ ರೆಸಿಸ್ಟ್ ಮಾಡಿದಳು ಡೆತ್ ಮಾಡಿದ್ರು ಅದು ರೂಪ ಅನ್ನೋದೊಂದು ಚಿತ್ರದುರ್ಗ ಕೇಸಲ್ಲಿ ಸ್ಟೂಡೆಂಟ್ ಅವಳು ಗ್ಯಾಂಗ್ ರೇಪ್ ಅದು ಗ್ಯಾಂಗ್ ರೇಪ್ ಅದು ಅದರಲ್ಲಿನೂ ಇದನ್ನ ಮಾನವತೆಯೇ ಇಲ್ಲ ಅವಂಗ ಸೇಮ್ ಸೇಮ್ ಅದೇ ಟೈಮ್ ಅದಲ್ಲಿ ಇದ್ದಾಗ ಒಂಟಿ ಮಹಿಳೆಯನ್ನು ಹುಗಿದು ಇದು ಮಾಡುದು ಇದು ಮಾಡುದು ಹೊಡಿಬೇಕಾದ್ರೆ ಬೆಂಗಳೂರು ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟು ಉತ್ತರ ಕನ್ನಡ ಬಾಕಿ ಏನಾದ್ರು ಬಂದಿದ್ದಾರೆ ಬೆಂಗಳೂರು ಇಲ್ಲ ಚಿತ್ರದುರ್ಗ ಬೆಂಗಳೂರು ಈ ಕಡೆ ನಮ್ಮ ಕಡೆ ಇಲ್ಲಿ ಬಂದಿಲ್ಲ ಮತ್ತೆ ಇದು ಬರೋಡಾ ಅಹಮದಾಬಾದ್ ಮಾಡಿದಾನು ಸರಿ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಏನು ಕೊಲೆ ಮಾಡ್ತಿದ್ದಲ್ಲ ಅವಾಗ ಬಡಿಬೇಕಾದ್ರೆ ಈ ಮೂಗು ಮತ್ತು ತುಟ್ಟಿ ಮಧ್ಯೆ ಇಲ್ಲಿ ಮೇಲೆ ಸೊಂಡಿ ಅಲ್ಲ ಬಾಯಿ ಮುಚ್ಚುತ್ತಿದ್ದ ಬಾಯಿ ಮುಚ್ಚಿ ಬಾಯಿ ಹಿಡಿದು ಒತ್ತಿ ಹಿಡಿದು ಇದನ್ನ ಮಾಡ್ತಾ ಇದ್ದ ಪೊಲೀಸ್ ಆಗ್ತಾನು ಸುಮಾರು ಒಂದು 15 ದಿವಸ ಯಲಂಕ CRPF ಇದರಲ್ಲಿ ಟ್ರೈನಿಂಗ್ ಮಾಡಿ ಮಧ್ಯಪ್ರದೇಶಕ್ಕೆ ಹೋಗ್ತಾನೆ ಮಧ್ಯಪ್ರದೇಶದಲ್ಲಿ ಅಲ್ಲಿ ಇದ್ದಾಗ ಇಲ್ಲಿ ಮತ್ತೆ ನಮ್ಮ ಇದಕ್ಕೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಇಂದ ಅವ್ನ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಅಂತೇಳಿ ಇಂಟರ್ವ್ಯೂ ಬರ್ತೈತೆ ಸಿವಿಲ್ ಅಂತೇಳಿ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಇಂಟರ್ವ್ಯೂ ಬಂದಾಗ ಮತ್ತೆ ಸಿವಿಲ್ ಕಾನ್ಸ್ಟೇಬಲ್ ಅಂತ ಅಪಾಯಿಂಟ್ಮೆಂಟ್ ಆಗ್ತಾನವ ಇಲ್ಲೇ ಇದ್ರಾಗ ಮತ್ತೆ ಅಲ್ಲಿ DRದಲ್ಲಿ ಟ್ರೈನಿಂಗ್ ಇದ್ದವ ಯಾವಾಗ ರೂಪಾ ಮರ್ಡರ್ ಕೇಸ್ ಮಾಡಿದಾಗ ಅಲ್ಲಿ ಚಿತ್ರದುರ್ಗದಲ್ಲಿ ಚಿತ್ರದುರ್ಗ ಟ್ರೈನಿಂಗ್ದಲ್ಲಿ ಚಿತ್ರದುರ್ಗ ಒಂದು ಅಪಾಯಿಂಟ್ಮೆಂಟ್ ಆಗುತ್ತೆ ಸಿವಿಲ್ ಕಾನ್ಸ್ಟೇಬಲ್ ಅಂತೇಳಿ ಜನಕ್ಕೆ ತೋರ್ಕೋವಂಥದ್ದು ಏನು ಕೆಲಸ ಏನು ಮಾಡ್ತೀರಿ ಸರ್ ಈಗ ಕ್ರೈಮ್ ಅಂತೂ ಮಾಡೇ ಮಾಡ್ತಿದ್ದ ಇನ್ನೊಂದು ಇವನು ಇನ್ನೊಂದು ಇವನು ಮೋಡಸ್ ಆಪರೇಂಡಿ ಅಂದ್ರೆ ಈ ಮನೆಯಲ್ಲಿ ಇದ್ದಿದ್ದೆಲ್ಲ ಸಾಮಾನು ಟಿವಿ ವಿಷಯ ಎಲ್ಲ ತೆಗೆದುಕೊಂಡು ಹೋಗ್ತಿದ್ದ ಹೋಗುವಾಗ ಯಾರಾದರೂ ಅವರು ಕೆಲವರು ಕೂಗ್ತಾ ಇದ್ರು ಕೂಗಿದ್ರು ಅವನು ಅವ್ರಿಗೆ ಏನು ಹೇಳೋದು ನೋಡ್ರಿ ಅವರು ಅದು ಟಿವಿ ರಿಪೇರಿಗೆ ತಂದು ಕೊಟ್ಟಿದ್ದೀನಿ ಸರಿಯಾಗಿ ಮಾಡಿದ್ರು ಇನ್ನೂ ಸರಿಯಾಗಿ ಮಾಡಿಲ್ಲ ಅಂತೇಳಿ ಮತ್ತೆ ಕೂಗ್ತಾ ಇದಾರೆ ನೋಡ್ರಿ ಅಂತ ಅಂದ್ರೆ ಯಾಕಂದ್ರೆ ಅವ್ರು ಬರಂಗಿಲ್ಲ ಯಾಕಂದ್ರೆ ಅವ್ರು ಪೂರ್ತಿ ಅವ್ರನ್ನ ನೆಕೆಟ್ ಮಾಡಿರ್ತಾನೆ ಅವ್ರನ್ನ ಅದಕ್ಕೆ ನೋಡಿ ಜನಕ್ಕೆ ಹೇಳೋದು ನೋಡ್ರಿ ನಾವು ಎಲ್ಲ ರಿಪೇರಿ ಮಾಡಿ ಕೊಡಬೇಕು ಮತ್ತೆ ನಮ್ಮ ಕಡೆ ಇವ್ರ ಕಡೆ ಎನಿಸ್ಕೋಬೇಕು ಅಂತ ಹೇಳಿ ಎಸ್ಕೇಪ್ ಆಗ್ತಿದ್ದ ಸರಿ ಪೊಲೀಸರ ಕಡೆಯಿಂದ ಹೇಗೆ ತಪ್ಪಿಸ್ಕೊಳ್ಳೋ ಪೊಲೀಸ್ಗಳೇ ತಪ್ಪಿಸ್ಕೊಳ್ಳೋದು ಅಂತಂದ್ರೆ ಅದರಲ್ಲಿ ಎಲ್ಲರೂ ನೋಡಿ ನಾನು ಎಲ್ಲರೂ ನೋಡಿದ್ದೀನಿ ಪೊಲೀಸ್ನಲ್ಲಿ ಹ್ಯಾಮರಿಸ್ತಿದ್ದ ನೋಡುವಾಗ ಈ ಸತಿ ಅವ್ನು ನೋಡಿದ್ರೆ ಭಾಳ ಒಂದು ಇನ್ನೋಸೆಂಟ್ ಇವನಲ್ಲಿ ಏನಪ್ಪ ಇವ್ ಮಾಡ್ತಾನೆ ಅನ್ನೋ ಒಂದು ಇವನು ಇನ್ನೋಸೆಂಟ್ ಇವತ್ತು ನಾಳೆ ಕೋರ್ಟ್ಗೆ ಹೋಗಬೇಕಾಗಿತ್ತು ಇನ್ನೊಂದು 8 ದಿವಸ ಕೋರ್ಟ್ ಇದೆ ಒಂದು ಹೇರಿಂಗ್ ಐತಿ ಅಂತಂದ ಬೆಂಗಳೂರು ಚಿತ್ರದುರ್ಗ ಎಲ್ಲಿ ಇತ್ತಂದಾಗ ಅಲ್ಲಿ ಕೋರ್ಟಲ್ಲಿ ಒಂಥರ ಕಾಯಿಲೆ ಬಿದ್ದಂಗೆ ಮಾಡೋದು ನಡೆಯಕ್ಕೆ ಬರೋದಂಗೆ ಮಾಡೋದು ಅವಾಗ ಏನು ಮಾಡೋದು ಅವರು ಏ ನಡೆಯಕ್ಕೆ ಬರಂಗಿಲ್ಲರಿ ಅವಾಗ ಏನೇನು ಹಂಗಿಲ್ಲ ನಂಟ್ಲೆ ಅವ್ರಿಗೂ ಅವ್ನು ನಡೆಯಕ್ಕೆ ಬರಂಗಿಲ್ಲ ಎತ್ತಿ ಕುಡಿಸೋದು ಹಿಂಗೆ ಮಾಡೋದು ಅಲ್ಲಿ ಮತ್ತೆ ಎತ್ತು ಕುಡಿಸಿದಾಗ ಪಾಪ ರಿಸರ್ಚ್ಗೆ ಏನು ಎತ್ತು ಕುಡಿಸಿ ರಿಸರ್ಚ್ಗೆ ಹೋಗ್ತೀನಿ ಅಂತೇಳಿ ಹಿರಿಯೂರು ಅಂತೇಳಿ ರಿಸರ್ಚ್ಗೆ ಹೋದಾಗ ಮಾಡಿದ್ರೆ ಅವಾಗ ಎಸ್ಕೇಪ್ ಆಗಿ ಓಡಿ ಹೋಗ್ತಿದ್ದ ಮತ್ತು ಭಾರಿ ಹಾರ್ಡು ಮತ್ತು ಹಾರ್ಡ್ ಇದು